ಸ್ನೇಹಿತರೆ, ನಾವು ಯಾವುದೇ ಫೀಲ್ಡ್ ಅಲ್ಲಿ ಸಕ್ಸಸ್ ಆಗಬೇಕಂದ್ರೆ ಆ ಫೀಲ್ಡ್ ಅಲ್ಲಿ ಟಾಪ್ ಅಲ್ಲಿ ಇರೋರನ್ನ ನೋಡಿ ಅವರು ಓದ ದಾರಿಯಲ್ಲಿ ನಾವು ಹೋಗಬೇಕಾಗುತ್ತೆ. ಸಕ್ಸಸ್ ಆದ ಪ್ರತಿ ವ್ಯಕ್ತಿ ಬೇರೆಯವರಿಂದ ಕಲಿತಾನೆ, ನಾವು ಅಷ್ಟೇ. ಒಬ್ಬ ಟಾಪರ್ ನಿಂದ ಕಲಿಯೋದು ತುಂಬಾ ಇರುತ್ತೆ. ಅವರು ಹೇಗೆ ಕಲ್ತರು, ಅವರು ಹೇಗೆ ಓದ್ತಾರೆ, ಅವರ ಡೈಲಿ ಲೈಫ್ ಹೇಗಿರುತ್ತೆ, ಹಾಗಂತ ಅವರನ್ನ ನಾವು ಡಿಟ್ಟೋ ಕಾಪಿ ಮಾಡಬೇಕಂತಲ್ಲ. ಅವರು ಅನುಸರಿಸಿದ ಪದ್ಧತಿನ ಕಲಿಯೋಕೆ ನಾನು 60% 70% 80% 90% ಮಾರ್ಕ್ಸ್ ತೆಗಿಬೇಕು ಅಂತ ಅಂದ್ಕೊಂಡ್ರೆ ಬೇರೆಯವರು ಅದನ್ನ ಹೇಗೆ ಸಾಧಿಸಿದ್ರು, ಅವರ ಡೈಲಿ ರೊಟೀನ್ ಹೇಗಿರುತ್ತೆ, ನಮ್ಮ ಜೀವನ ಹೇಗಿರಬೇಕು ಅನ್ನೋದೇ ಈ ವಿಡಿಯೋ. ನಾವು ಕೂಡ ಅದನ್ನ ಫಾಲೋ ಮಾಡೋದ್ರಿಂದ ಓದಿನ ಜೊತೆ ಲೈಫ್ನೂ ಕೂಡ ಎಂಜಾಯ್ ಮಾಡಬಹುದು. ಕ್ರಮಶಿಕ್ಷಣ, ಡಿಸಿಪ್ಲಿನ್, ಡೈಲಿ ಟೈಮ್ ಟೇಬಲ್ ನ ಫಾಲೋ ಮಾಡಬೇಕಂದ್ರೆ ಡಿಸಿಪ್ಲಿನ್ ಮುಖ್ಯ. ಈ ಟಾಪರ್ಸ್ ಟೈಮ್ ಟೇಬಲ್ ಬೇರೆಯವರ ಟೈಮ್ ಟೇಬಲ್ ಗಿಂತ ವಿಭಿನ್ನವಾಗಿರುತ್ತೆ. ಕೆಲವು ಸ್ಟೂಡೆಂಟ್ಸ್ ಕೋಚಿಂಗ್ ಹೋಗ್ತಾರೆ, ಅದರಲ್ಲಿ ಟಾಪರ್ಸ್ ಇರ್ತಾರೆ, ಆವರೇಜ್ ಸ್ಟೂಡೆಂಟ್ಸ್ ಕೂಡ ಇರ್ತಾರೆ. ಟಾಪರ್ಸ್ ಜೊತೆ ಆವರೇಜ್ ಸ್ಟೂಡೆಂಟ್ಸ್ ಕೂಡ ನೋಟ್ಸ್ ತಯಾರು ಮಾಡ್ಕೊಳ್ತಾರೆ, ಟಾಪರ್ಸ್ ರಿವಿಷನ್ ಮಾಡ್ತಾರೆ, ಆವರೇಜ್ ಸ್ಟೂಡೆಂಟ್ಸ್ ಕೂಡ ರಿವಿಷನ್ ಮಾಡ್ತಾರೆ. ಇಬ್ರು ಎಲ್ಲಾ ಸಬ್ಜೆಕ್ಟ್ಸ್ಗೆ ಪ್ರಿಪೇರ್ ಆಗ್ತಾರೆ. ಹಾಗಿದ್ರೆ ಡಿಫ್ರೆನ್ಸ್ ಎಲ್ಲಿದೆ? ಒಬ್ಬ ಆವರೇಜ್ ಸ್ಟೂಡೆಂಟ್ ನಿಂದ ಟಾಪರ್ ಯಾರು ಬೇಕಾದ್ರೂ ಆಗಬಹುದು. ನೀವು ಚೆನ್ನಾಗಿ ಓದ್ತೀರಾ, ಕಷ್ಟಪಡ್ತೀರಾ, ಸಬ್ಜೆಕ್ಟ್ ಮೇಲೆ ಗ್ರಿಪ್ ಇದೆ, ಆದ್ರೆ ಡಿಸಿಪ್ಲಿನ್ ಇಲ್ಲ ಅಂದ್ಕೊಳ್ಳಿ, ಆಗ ನಿಮ್ ಗುರಿ ಮುಟ್ಟೋಕಾಗುತ್ತಾ ಅಂದ್ರೆ ಇಲ್ಲ ಅನ್ಬಹುದು. ಈ ಡಿಸಿಪ್ಲಿನ್ ಅನ್ನೋದು ಈ ಲೈಫ್ ಅಲ್ಲಿ ತುಂಬಾ ಮುಖ್ಯ. ಈ ಡಿಸಿಪ್ಲಿನ್ ಇದ್ರೆ ಅಂದ್ಕೊಂಡ ಕೆಲ್ಸನ ಆದಷ್ಟು ಬೇಗ ಪೂರ್ತಿ ಮಾಡ್ತೀವಿ. 95% ಮಾರ್ಕ್ಸ್ ತೆಗಿಯೋಕೆ ಡಿಸಿಪ್ಲಿನ್ ಇರ್ಲೇಬೇಕು, ಇಲ್ಲ ಅಂದ್ರೆ ನಿಮ್ಮ ಕನಸು ನೆರವೇರಲ್ಲ. ತುಂಬಾ ಸ್ಟೂಡೆಂಟ್ಸ್ ನಾರ್ಮಲ್ ಆಗಿ ಫಾಲೋ ಮಾಡೋ ಡೈಲಿ ರೊಟೀನ್ ನೋಡೋದಾದ್ರೆ ಬೆಳಗ್ಗೆ 6 ಗಂಟೆಗೆ ಎದ್ದೇಳ್ತಾರೆ, ಆ ನಂತರ ರೆಡಿಯಾಗಿ ಕೋಚಿಂಗ್ ಹೋಗ್ತಾರೆ, ಇಲ್ಲ ಅಂದ್ರೆ ಆ ಟೈಮಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾರೆ, ಅರೌಂಡ್ 8-9 ಗಂಟೆ ಕೋಚಿಂಗ್ ಸೆಂಟರ್ ಅಲ್ಲಿ ಅಥವಾ ಸ್ಕೂಲ್ಗೆ ಹೋಗ್ತಾರೆ, ಆ ನಂತರ ಅರೌಂಡ್ 3:30-4 ವರೆಗೆ ಸ್ಕೂಲ್ ನಿಂದ ಬರ್ತಾರೆ. 1 ಗಂಟೆ ನಿದ್ದೆ ಮಾಡಿ ಎದ್ದು ಮಿಕ್ಕಿ ಟೈಮ್ನ ಸೋಷಿಯಲ್ ಮೀಡಿಯಾದಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ, ಇಲ್ಲ ಅಂದ್ರೆ ಫ್ರೆಂಡ್ಸ್ ಜೊತೆ ಸುತ್ತಾಡೋಕೆ ಹೋಗ್ತಾರೆ. 7-8 ಗಂಟೆಗೆ ವಾಪಸ್ ಬಂದು ಸ್ವಲ್ಪ ಹೊತ್ತು ಓದಿ 10 ಗಂಟೆಗೆ ಡಿನ್ನರ್ ಮಾಡಿ ಮಲಗ್ತಾರೆ. ತುಂಬಾ ಸ್ಟೂಡೆಂಟ್ಸ್ ನ ಡೈಲಿ ಲೈಫ್ ರೊಟೀನ್ ಹೀಗೆ ಇರುತ್ತೆ. ಮೇ ಬಿ ಇದರಲ್ಲಿ ನೀವು ಇರಬಹುದು. ಫ್ರೆಂಡ್ಸ್ ಜೊತೆ ತಿರುಗಾಡೋದು ಎಂಜಾಯ್ ಮಾಡೋದು ತಪ್ಪಲ್ಲ, ಆದ್ರೆ ಪರ್ಸನಲ್ ಲೈಫ್ ಜೊತೆ ದಿನಕ್ಕೆ 3-4 ಗಂಟೆ ಓದಿಲ್ಲ ಅಂದ್ರೆ ಒಬ್ಬ ಆರ್ಡಿನರಿ ಆವರೇಜ್ ಸ್ಟೂಡೆಂಟ್ ಆಗಿ ಉಳಿದ್ ಬಿಡ್ತಾರೆ. ಇದು ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕಾಗಿರೋ ಫ್ಯಾಕ್ಟ್. ಈ ಫ್ಯಾಕ್ಟ್ ನ ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಇದು ನಿಮ್ಗೆ ನಷ್ಟ. ಸ್ಟೂಡೆಂಟ್ ಓದೋಕೆ 2 ಮೆಥಡ್ ನ ಫಾಲೋ ಮಾಡ್ತಾರೆ, ಒಂದು ಸಪೋರ್ಟ್ ಸ್ಟಡಿ, ಇನ್ನೊಂದು ಸೆಲ್ಫ್ ಸ್ಟಡಿ. ಸಪೋರ್ಟ್ ಸ್ಟಡಿ ಅಂದ್ರೆ ಬೇರೆಯವರಿಂದ ಕಲಿಯೋದು, ಅದು ಟೀಚರ್ನಿಂದ. ತುಂಬಾ ಸ್ಟೂಡೆಂಟ್ಸ್ ಹೇಳೋದು ನಾನು ಕ್ಲಾಸ್ ಅಲ್ಲಿ ಪಾಠ ಕೇಳ್ತೀನಿ ಅಂತ ಹೇಳ್ತಾರೆ. ಟೀಚರ್ಸ್ ನಿಂದ ಕಲಿಯೋದು ಸರಿ, ಆದ್ರೆ ಸ್ವಂತ ನೀವೆಷ್ಟು ಕಲಿತಿದ್ದೀರಾ, ಕ್ಲಾಸ್ ಅಲ್ಲಿ ಕೇಳಿ ಕಲಿಯೋದ್ರ ಜೊತೆ ಸ್ವಂತ ನೀವೆಷ್ಟು ಕಲಿತಿದ್ದೀವಿ ಅನ್ನೋದು ಅಷ್ಟೇ ಮುಖ್ಯ. ಇದೇ ನಿಮ್ಗೆ ಎಕ್ಸಾಮ್ ಅಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಸ್ಕೂಲ್ ನಲ್ಲಿ ಕಲಿಯೋ ವಿಚಾರ ಆಗ್ಲಿ, ಕೋಚಿಂಗ್ ಸೆಂಟರ್ಸ್ ಅಲ್ಲಿ ಕಲಿಯೋ ವಿಚಾರ ಆಗ್ಲಿ, ಮತ್ತೆ ಮನೆಗ್ ಬಂದು ಓದ್ಲೇಬೇಕಲ್ವಾ? ಸ್ಕೂಲ್ ನಲ್ಲಿ ರಿವಿಷನ್ ಮಾಡೋಕ್ ಆಗಲ್ಲ ಅಲ್ವಾ? ಮನೆಯಲ್ಲೇ ಮಾಡ್ಲೇಬೇಕು. ಎಷ್ಟು ಪಾಠ ಓದ್ದೆ, ಎಷ್ಟು ಗಂಟೆ ಓದ್ದೆ ಅಂತಲ್ಲ ಮುಖ್ಯ, ಓದಿದ ಪಾಠನ ಎಷ್ಟು ಚೆನ್ನಾಗಿ ರಿವಿಷನ್ ಮಾಡಿದ್ವಿ ಅನ್ನೋದೇ ಮುಖ್ಯ. ಸಪೋರ್ಟ್ ಸ್ಟಡಿ ಜೊತೆ ಸೆಲ್ಫ್ ಸ್ಟಡಿ ಕೂಡ ಮುಖ್ಯವಾಗಿರೋ ಕೆಲಸ. ರಿವಿಷನ್ ಮಾಡಬೇಕು, ನೋಟ್ಸ್ ಪ್ರಿಪೇರ್ ಮಾಡ್ಕೊಳ್ಬೇಕು, ಇಷ್ಟು ಕೆಲಸ 1-2 ಗಂಟೆಗಳಲ್ಲಿ ಆಗೋ ಕೆಲಸ ಅಲ್ಲ. ಇಲ್ಲೇ ಒಬ್ಬ ಆವರೇಜ್ ಸ್ಟೂಡೆಂಟ್ ಮಾಡೋ ತಪ್ಪು, ಈ ರೀತಿಯ ಸ್ಟೂಡೆಂಟ್ಸ್ಗೆ ಸಪೋರ್ಟ್ ಸ್ಟಡಿ ಮಾಡ್ತಾರೆ ಹೊರತು ಸೆಲ್ಫ್ ಸ್ಟಡಿ ಮಾಡಲ್ಲ. ಇದರಿಂದ ರಿವಿಷನ್ ಸರಿಯಾಗಿ ಮಾಡಲ್ಲ, ಓದಿದ್ನ ಸ್ವಲ್ಪ ಟೈಮ್ಗೆ ಮರ್ತೋಗ್ತಾರೆ. ಸೆಲ್ಫ್ ಸ್ಟಡಿ ಟೈಮ್ಗೆ ಸಿಕ್ತಿಲ್ಲ ಅಂದ್ರೆ ಸಪೋರ್ಟ್ ಸ್ಟಡಿ ಟೈಮ್ನ ಕಡಿಮೆ ಮಾಡ್ಕೊಳ್ಳಿ. ಸ್ಕೂಲಲ್ಲೇ ಜಾಸ್ತಿ ಟೈಮ್ ಹೋಗ್ತಿದೆ ಅಂದ್ರೆ ಅಲ್ಲೇ ಸ್ವಲ್ಪ ಟೈಮ್ ಓದೋ ರೀತಿ ಪ್ಲಾನ್ ಮಾಡ್ಕೊಳ್ಳಿ. ಸ್ಕೂಲ್ ನಲ್ಲಿ ಓದ್ಕೊಳ್ಳೋಕೆ ಟೈಮ್ ಕಡಿಮೆ ಇರುತ್ತೆ, ಅದಕ್ಕೆ ಒಬ್ಬ ಟಾಪರ್ನ ಡೈಲಿ ಸ್ಟ್ರಾಟಜಿ ಹೇಗಿರುತ್ತೆ ಅಂತ ನೋಡೋದಾದ್ರೆ, ಮೊದಲು ನಿದ್ದೆ ಬಗ್ಗೆ ನೋಡಿದ್ರೆ ಡೈಲಿ ಮಿಸ್ ಮಾಡದೆ 5-6 ಗಂಟೆ ನಿದ್ದೆ ಮಾಡ್ಲೇಬೇಕು. ಇದರಲ್ಲಿ ಮಾತ್ರ ಕಾಂಪ್ರಮೈಸ್ ಆಗೋ ಮಾತೇ ಇಲ್ಲ. ಇದಕ್ಕಿಂತ ನಿದ್ದೆ ಕಡಿಮೆ ಮಾಡಿ ಓದ್ತೀನಿ ಅಂತ ಯೋಚಿಸಬೇಡಿ, ಯಾಕಂದ್ರೆ ನಿದ್ದೆ ಅರ್ಧಂಬರ್ಧ ಆದ್ರೆ ಸರಿಯಾಗಿ ಓದೋಕಾಗಲ್ಲ. ನಿದ್ದೆ ಎಲ್ರಿಗೂ ಇಷ್ಟ, ಮುಖ್ಯನೂ ಹೌದು. ಟಾಪ್ ಸ್ಟೂಡೆಂಟ್ ಆಗ್ಬೇಕಾದ್ರೆ ಬೆಳಗ್ಗೆ 4 ಗಂಟೆ ಅಥವಾ 5 ಗಂಟೆಗೆ ಎದ್ದೇಳ್ತಾರೆ. ಇಲ್ಲೇ ತುಂಬಾ ಸ್ಟೂಡೆಂಟ್ಸ್ ಕನ್ಫ್ಯೂಸ್ ಆಗ್ತಾರೆ. ಕೆಲವು ಸ್ಟೂಡೆಂಟ್ಸ್ ಬೆಳಗ್ಗೆ ಓದಿದ್ರೆ ಒಳ್ಳೇದು ಅಂತಾರೆ, ಮತ್ತೆ ಕೆಲವರು ರಾತ್ರಿ ಹೊತ್ತು ಓದಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತಾರೆ. ಕೆಲವು ಸ್ಟೂಡೆಂಟ್ಸ್ ಬೆಳಗ್ಗೆದ್ದು ಓದಿ ಟಾಪರ್ ಆಗಿದ್ರೆ, ಮತ್ತೆ ಕೆಲವರು ರಾತ್ರಿ ಹೊತ್ತು ಓದಿ ಟಾಪರ್ ಆಗಿರ್ತಾರೆ. ಇದರಲ್ಲಿ ಯಾವುದೇ ಕನ್ಫ್ಯೂಷನ್ ಬೇಡ. ನೀವು ಯಾವ ಟೈಮಲ್ಲಿ ಓದಿದ್ರೆ ಎನರ್ಜೆಟಿಕ್ ಆಗಿ ಫೀಲ್ ಆಗ್ತಿರೋ ಆ ಟೈಮಲ್ಲೇ ಓದಿ. ನಿಮ್ಗೆ ಬೆಳಗ್ಗೆ ಟೈಮ್ ಜಾಸ್ತಿ ಸಿಗುತ್ತೆ ಅಂತ ಅನ್ಸಿದ್ರೆ ಆಗ್ಲೇ ಓದಿ, ಇಲ್ಲ ರಾತ್ರಿ ಟೈಮ್ ಜಾಸ್ತಿ ಸಿಗುತ್ತೆ ಓದೋಕೆ ಅಂದ್ರೆ ಆಗ ರಾತ್ರಿ ಆದ್ರೂ ಓದಿ. ಬೆಳಗ್ಗೆ 4 ಗಂಟೆಗೆ ಎದ್ದೇಳಿ, 15 ನಿಮಿಷದಲ್ಲಿ ರೆಡಿಯಾಗಿ, ಆ ನಂತರ 15 ನಿಮಿಷ ವ್ಯಾಯಾಮ ಮಾಡಿ, ಇಲ್ಲ ಅಂದ್ರೆ ಯಾವ್ದಾದ್ರು ಎಕ್ಸಸೈಸ್ ಮಾಡಿ.
ಬ್ರೀತಿಂಗ್ ಎಕ್ಸರ್ಸೈಸ್ ಮಾಡಿ, ವಾಕಿಂಗ್ ಮಾಡಿ, ಇಲ್ಲ ಅಂದ್ರೆ ಮೆಡಿಟೇಷನ್ ಆದ್ರೂ ಮಾಡಿ, ಯಾವುದೋ ಒಂದು ಮಾಡಿ, ಆದ್ರೆ ತಪ್ಪದೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನಸ್ಸು ಶರೀರ ಎರಡು ಸ್ಟ್ರಾಂಗ್ ಆಗಿ ಬದಲಾಗುತ್ತೆ. ಆಗ ನೀವು ಕಾನ್ಸಂಟ್ರೇಟ್ ಮಾಡಿ ಓದಬಹುದು, ಓದಿದ್ನ ಚೆನ್ನಾಗಿ ನೆನಪಿಟ್ಕೊಳ್ಬಹುದು, ನಿಮ್ಮ ಫೋಕಸ್ ಕೂಡ ಜಾಸ್ತಿ ಆಗುತ್ತೆ. 5 ಗಂಟೆಗೆಲ್ಲ ರಿಲ್ಯಾಕ್ಸ್ ಆಗಿ ಓದೋದ್ರಲ್ಲಿ ಇನ್ವಾಲ್ವ್ ಆಗಿರಿ. ಆ ಟೈಮ್ನಲ್ಲಿ ನೀವು ಕೋಚಿಂಗ್ ಹೋಗ್ತಿಲ್ಲ ಅಂದ್ರೆ ಮಾತ್ರನೇ ಇದು ಸಾಧ್ಯ. ಒಂದ್ ವೇಳೆ ಕೋಚಿಂಗ್ ಹೋಗ್ತಿದ್ರೆ ಬಂದ ಮೇಲೆ ಓದೋಕೆ ಸ್ಟಾರ್ಟ್ ಮಾಡಿ. ಇದು ಇಂಪಾರ್ಟೆಂಟ್ ಅಂತ ಮರಿಬೇಡಿ. ಅಟ್ಲೀಸ್ಟ್ ಕೋಚಿಂಗ್ ನಿಂದ ಬಂದ ಮೇಲೆ 1-2 ಗಂಟೆ ಓದಿದ್ರೆ ಮಾತ್ರ ಈ ಟಿಪ್ಸ್ ಉಪಯೋಗಕ್ಕೆ ಬರುತ್ತೆ. ಯಾವ ಚಾಪ್ಟರ್ ನ ಸ್ಕೂಲ್ ಅಥವಾ ಕೋಚಿಂಗ್ ಸೆಂಟರ್ಸ್ ಅಲ್ಲಿ ಓದಿದ್ರು ಕಲ್ತ್ರು ಅದೇ ಚಾಪ್ಟರ್ ನ ಮನೆಯಲ್ಲೂ ರಿವೈಸ್ ಮಾಡಿ. ರಿವಿಜನ್ ಬಗ್ಗೆ ಪದೇ ಪದೇ ಯಾಕೆ ಹೇಳ್ತಿದ್ದೀನಂದ್ರೆ ಓದಿದ್ದಾದ್ಮೇಲೆ ರಿವಿಜನ್ ಮಾಡಿಲ್ಲ ಅಂದ್ರೆ ನೆನ್ಪಿಟ್ಕೊಳ್ಳೋದು ಕಷ್ಟ ಆಗೋಗುತ್ತೆ. ಸ್ವಲ್ಪ ದಿನದಲ್ಲೇ ಓದಿದ್ದೆಲ್ಲ ಮರ್ತೋಗ್ತೀರಾ. ಬೆಳಗ್ಗೆ ಎದ್ದಾದ್ಮೇಲೆ ಅಟ್ಲೀಸ್ಟ್ 2-2.5 ಗಂಟೆ ಓದೋಕೆ ಅಂತ ಟೈಮ್ ರಿಸರ್ವ್ ಮಾಡ್ಕೊಳ್ಳಿ. ಆ ನಂತರ ರೆಡಿಯಾಗಿ ಬ್ರೇಕ್ಫಾಸ್ಟ್ ಮಾಡಿ. ಸ್ಕೂಲ್ಗೆ ಹೋಗೋರು ಸ್ಕೂಲ್ಗೆ, ಕೋಚಿಂಗ್ ಹೋಗೋರು ಕೋಚಿಂಗ್ ಹೋಗಿ, ಸಂಜೆ ಮನೆಗೆ ಬಂದ ಮೇಲೆ 1-2 ಗಂಟೆ ಎಂಜಾಯ್ ಮಾಡಿ. ಎಕ್ಸಾಮ್ ಹತ್ರ ಇದ್ದಾಗ ಈ ಟೈಮ್ನ ಕಡಿಮೆ ಮಾಡ್ಕೊಳ್ಳಿ. ಮಲಗೋ ಮುಂಚೆ 2 ಅಥವಾ 3 ಗಂಟೆ ಸೆಲ್ಫ್ ಸ್ಟಡಿ ಮಾಡ್ಕೊಳ್ಳಿ. 90% ಸ್ಕೋರ್ ತೆಗಿಬೇಕಂದ್ರೆ ಮಿನಿಮಮ್ ಇಷ್ಟಾದ್ರೂ ಎಫರ್ಟ್ ಹಾಕ್ಲೇಬೇಕು. ಇರೋ 24 ಗಂಟೆಯಲ್ಲಿ 5-6 ಗಂಟೆ ನಿದ್ದೆಗೆ, ಇನ್ನು ಮಿಕ್ಕಿದ್ದು 18-19 ಗಂಟೆ, ಇದರಲ್ಲಿ 7-8 ಗಂಟೆ ಸ್ಕೂಲ್ ಅಥವಾ ಕೋಚಿಂಗ್ಗೆ ಅಂತ ಹೋದ್ರು, ಮಿಕ್ಕಿದ 10-11 ಗಂಟೆ ಮಾತ್ರ, ಇದರಲ್ಲಿ 4-5 ಗಂಟೆ ಸೆಲ್ಫ್ ಸ್ಟಡಿ ಮಾಡಲೇಬೇಕು. ಇನ್ನು ಮಿಕ್ಕಿರೋ 5-6 ಗಂಟೆಯಲ್ಲಿ ನಿಮ್ಗೆ ಇಷ್ಟ ಬಂದ ಕೆಲಸ ಮಾಡಿ. ಈ ಟೈಮ್ನಲ್ಲೂ ನಿಮ್ಗೆ ಓದ್ಬೇಕಂದ್ರೆ ಓದ್ಕೊಳ್ಳಿ. ದಿನದಲ್ಲಿ 2 ಗಂಟೆ ರಿವಿಷನ್ಗೆ ಅಂತ ಸ್ಪೆಂಡ್ ಮಾಡಿ. ಈ ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ 95% ಬರೋದು ಪಕ್ಕ. ಮಕ್ಕಳಿಗೆ ರಿಲ್ಯಾಕ್ಸೇಷನ್ ಕೂಡ ಮುಖ್ಯ. ಒಳ್ಳೆ ಮಾರ್ಕ್ಸ್ ತೆಗಿಯೋದ್ರ ಜೊತೆ ಮನಸ್ಸು ಪ್ರಶಾಂತವಾಗಿರೋದು ಅಷ್ಟೇ ಮುಖ್ಯ. ಈ ಸ್ಟಡಿ ಟೈಮ್ನಲ್ಲಿ ಮಧ್ಯದಲ್ಲಿ ಬೇಕಾದ್ರೆ 1-2 ಸತಿ ಬ್ರೇಕ್ ತಗೊಳ್ಳಿ. ರಿಲ್ಯಾಕ್ಸ್ ಆಗೋ ಟೈಮಲ್ಲಿ ಸ್ಟೂಡೆಂಟ್ಸ್ಗೆ ಅವ್ರು ಇಷ್ಟಪಟ್ಟ ಕೆಲಸ ಮಾಡೋಕೆ ಬಿಡೋದು ಒಳ್ಳೇದು. ಸ್ಟೂಡೆಂಟ್ಸ್ ಪ್ರೆಷರ್ ಅಲ್ಲಿ ಇದ್ದಾಗ ಇಮ್ಯಾಜಿನರಿ ಟೆಕ್ನಿಕ್ ವರ್ಕ್ ಆಗುತ್ತೆ. ಕಣ್ಮುಚ್ಚಿ ತನ್ನ ಗತ ವಿಜಯವನ್ನ ಅಂದ್ರೆ ಈ ಹಿಂದೆ ಮಾಡಿರೋ ಒಳ್ಳೆ ಕೆಲಸವನ್ನ ನೆನಪಿಸ್ಕೊಳ್ಳೋದು ಒಳ್ಳೇದು. ಇದರಿಂದ ತಿಳಿಯದ ಆನಂದ ಸ್ಟೂಡೆಂಟ್ಸ್ ನಲ್ಲಿ ಬರುತ್ತೆ. ರೀಡಿಂಗ್ ರೂಮ್ ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳಿ. ನ್ಯಾಚುರಲ್ ಲೈಟ್ ಬರೋ ರೀತಿ ಇದ್ರೆ ಒಳ್ಳೇದು. ಸ್ಟಡಿ ರೂಮ್ ನಲ್ಲಿರೋ ವಸ್ತುಗಳು ಚಲ್ಲಾಪಿಲ್ಲಿ ಆಗಿರದೆ ನೀಟಾಗಿ ಅರೇಂಜ್ ಆಗಿರ್ಲಿ. ಸಾಧ್ಯವಾದ್ರೆ ಸ್ಟಡಿ ರೂಮ್ ಅಲ್ಲಿ ಫ್ರೆಶ್ ಫ್ಲವರ್ಸ್ ಇಡಿ. ಇಂಡೋರ್ ಗಿಡಗಳನ್ನ ಬೆಳೆಸಿ. ವಿಟಮಿನ್ ಸಿ ಇರೋ ಫುಡ್ನ ತಗೊಳ್ಳಿ. ಎಕ್ಸಾಮ್ ಹತ್ರ ಬಂದಾಗ ಮಕ್ಕಳಿಗಿಂತ ಜಾಸ್ತಿ ಪೇರೆಂಟ್ಸ್ ಸ್ಟ್ರೆಸ್ ಫೀಲ್ ಆಗ್ತಾರೆ. ಆ ಪ್ರೆಷರ್ನ ಮಕ್ಕಳ ಮೇಲೆ ಹಾಕ್ತಾರೆ. ಎಕ್ಸಾಮ್ ಅನ್ನೋದು ಒಂದು ನಾರ್ಮಲ್ ಪ್ರಕ್ರಿಯೆ ಅನ್ನೋ ರೀತಿ ಟ್ರೀಟ್ ಮಾಡಿ. ಇನ್ನು ನಿಮ್ಗೆ ಸ್ಪೆಷಲ್ 5 ಬೆಸ್ಟ್ ಟಿಪ್ಸ್ ಅಂದ್ರೆ, 1, ಡೋಂಟ್ ಕಂಪೇರ್. ಇನ್ನು ನೀವು ತೆಗಿಯೋ ಮಾರ್ಕ್ಸ್ ನ ಬೇರೆ ಸ್ಟೂಡೆಂಟ್ಸ್ ಜೊತೆ ಕಂಪೇರ್ ಮಾಡಬೇಡಿ. ಅದರಿಂದ ನೀವು ಯಾವತ್ತೂ ಸ್ಯಾಟಿಸ್ಫೈ ಆಗಲ್ಲ. 2, ಜಂಕ್ ಫುಡ್ ನ ಅವಾಯ್ಡ್ ಮಾಡಿ. ಇದರಿಂದ ನಿಮ್ಮ ಹೆಲ್ತ್ ಹಾಳಾಗುತ್ತೆ. 3, ಅವಾಯ್ಡ್ ನೆಗೆಟಿವಿಟಿ. ನನ್ನ ಕೈಯಲ್ಲಿ ಆಗಲ್ಲ, ನಾನು ಬುದ್ಧಿವಂತ ಅಲ್ಲ ಅಂತ ಯೋಚಿಸಬೇಡಿ. ಥಿಂಕ್ ಪಾಸಿಟಿವ್ಲಿ, ನಾನು ಮಾಡ್ತೀನಿ ಅಂದುಕೊಂಡ ಮಾರ್ಕ್ಸ್ ತೆಗ್ದೆ ತೆಗಿತೀನಿ ಅಂತ ಯೋಚಿಸಿ. ಇನ್ನು 4, ಬಿ ಹ್ಯಾಪಿ. ಪ್ರತಿದಿನ ನಿಮ್ಗೆ ಇಷ್ಟ ಆಗೋ ಒಂದಾದ್ರೂ ಕೆಲಸ ಮಾಡಿ. ಅದರಿಂದ ದಿನ ಪೂರ್ತಿ ನಿಮ್ಗೆ ಖುಷಿ ಕೊಡುತ್ತೆ, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಇನ್ನು 5, ಸ್ಟಡಿ ಸ್ಮಾರ್ಟ್. ಎಕ್ಸಾಮ್ ಕೊನೆ ದಿನ ಓದೋ ರೀತಿ ಇಟ್ಕೊಳ್ಬೇಡಿ. ಎಕ್ಸಾಮ್ ಸ್ಟಾರ್ಟ್ ಆಗೋ ಮುಂಚೆನೆ ಅಟ್ಲೀಸ್ಟ್ ಸಿಲೆಬಸ್ ನ 1-2 ಸತಿ ರಿವಿಷನ್ ಮಾಡ್ಕೊಳ್ಳಿ. ಇದು ಎಕ್ಸಾಮ್ ಲಾಸ್ಟ್ ಮಿನಿಟ್ ಅಲ್ಲಿ ನಿಮ್ಮ ಮೈಂಡ್ ಮೇಲೆ ಆಗೋ ಪ್ರೆಷರ್ನ ಕಡಿಮೆ ಮಾಡುತ್ತೆ. ಇದು ಸ್ನೇಹಿತರೆ ಇಂದಿನ ವಿಡಿಯೋ. ಮತ್ತೊಂದು ವಿಭಿನ್ನ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ.